ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎಸ್ಆರ್ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಅಂಬೆಯನ್ನು ವಿವಾಹವಾಗು ಇಲ್ಲವಾದರೆ ನನ್ನೊಂದಿಗೆ ಹೋರಾಡಲು ಸಿದ್ಧವಾಗು ಎಂದರು ಪರಶುರಾಮರು. ಅದಕ್ಕೆ ಭೀಷ್ಮ, ಗುರುವರ್ಯರೇ, ನೀವು ಈಗಾಗಲೇ ಗರ್ವದಿಂದ ಕ್ಷತ್ರಿಯ ವಂಶವನ್ನು ನಾಶಗೊಳಿಸಿದ್ದೀರಿ. ಆದರೆ ಆ ಸಮಯದಲ್ಲಿ ಈ ಭೀಷ್ಮನಿರಲಿಲ್ಲ, ಈಗಿದ್ದಾನೆ. ಅಧರ್ಮವನ್ನು ಮಾಡು ಎಂದು ಹೇಳುವಂತಹ ನಿಮ್ಮ ದುರ್ನೀತಿಯನ್ನು ನಾನು ಸಹಿಸಲು ಸಾಧ್ಯವಿಲ್ಲ. ಇನ್ನು ಮುಂದೆ ನಿಮ್ಮ ಆಟ ನಡೆಯುವುದಿಲ್ಲ, ನಾನು ಸಹ ನಿಮ್ಮೊಂದಿಗೆ ಹೋರಾಡಲು ಸಿದ್ಧನಾಗಿದ್ದೇನೆ ಎಂದ ಭೀಷ್ಮ. ಭೀಷ್ಮನ ಆ ಸಮಾಧಾನದಿಂದ ಇಬ್ಬರೂ ಯುದ್ಧಕ್ಕೆ ಸಿದ್ಧರಾದರು. ಪರಶುರಾಮ ಅಕೃತವರ್ಣನ ಸಾರಥ್ಯದಲ್ಲಿ ಯುದ್ಧಭೂಮಿಗೆ ಧಾವಿಸಿದರು. ಭೀಷ್ಮನಿಗೆ ಪರಶುರಾಮರೊಂದಿಗೆ ಯುದ್ಧ ಮಾಡಲು ಮನಸ್ಸಿಲ್ಲದಿದ್ದರೂ ಸಹ ವಿಧಿಯಿಲ್ಲದೆ ಯುದ್ಧಭೂಮಿಗೆ ಧಾವಿಸಿ ಪರಶುರಾಮನಿಗೆ ಕೈಜೋಡಿಸಿ ನಮಸ್ಕರಿಸುತ್ತಾ ಯುದ್ಧಕ್ಕೆ ಸಿದ್ಧವಾದರು ಭೀಷ್ಮ. ಪರಶುರಾಮರು ಭೀಷ್ಮನ ಮೇಲೆ ಬಾಣಗಳನ್ನು ಮಳೆಯಂತೆ ಸುರಿಸಲು ಶುರು ಮಾಡಿದರು. ಭೀಷ್ಮ ಎಲ್ಲಾ ಬಾಣಗಳನ್ನು ಪುಡಿಪುಡಿಯಾಗಿಸುತ್ತಾ ನೇರವಾಗಿ ಪರಶುರಾಮರ ಬಿಲ್ಲನ್ನು ಮುರಿದು ಹಾಕಿದ. ಪರಶುರಾಮರು ರಥದಲ್ಲಿದ್ದ ಮತ್ತೊಂದು ಬಿಲ್ಲನ್ನು ತೆಗೆದುಕೊಂಡರು. ಆದರೆ ಭೀಷ್ಮ ಪ್ರಯೋಗಿಸಿದಂತಹ ಬಾಣಗಳಿಂದ ಪರಶುರಾಮರ ಮೈಯೆಲ್ಲಾ ಗಾಯಗಳಾಗಿ ರಕ್ತ ಸುರಿಯುತ್ತಿತ್ತು. ಆ ಗಾಯಗಳಿಂದ ಪರಶುರಾಮರು ಮೂರ್ಛೆ ಹೋದರು. ಪರಶುರಾಮರನ್ನು ಆ ಸ್ಥಿತಿಯಲ್ಲಿ ನೋಡಿ ಕಣ್ಣೀರಾಕಿದ ಭೀಷ್ಮ. ಆದರೆ ಬೇರೆ ವಿಧಿ ಇರಲಿಲ್ಲ, ಯುದ್ಧ ಅನಿವಾರ್ಯವಾಗಿ ನಡೆಯುತ್ತಿದೆ. ಅಷ್ಟರೊಳಗೆ ಅಕೃತವರ್ಣ ಪರಶುರಾಮರನ್ನು ಎಚ್ಚರಗೊಳಿಸಿದ. ಎಚ್ಚರಗೊಂಡ ಪರಶುರಾಮರು ಮತ್ತೆ ಭೀಷ್ಮನೊಂದಿಗೆ ಯುದ್ಧ ಮಾಡಲು ಶುರು ಮಾಡಿದರು. ಪರಶುರಾಮರು ಬಿಟ್ಟಂತಹ ಬಾಣಗಳು ಭೀಷ್ಮನನ್ನು ಗಾಯಗೊಳಿಸಿದವು. ಆದರೂ ಭೀಷ್ಮನಿಗೆ ಏನೂ ಆಗಲಿಲ್ಲ. ಪರಶುರಾಮ ಎಂತಹ ಅಸ್ತ್ರವನ್ನು ಪ್ರಯೋಗಿಸಿದರೂ ಸಹ ಭೀಷ್ಮ ಅದರಿಂದ ಸುಲಭವಾಗಿ ತಪ್ಪಿಸಿಕೊಳ್ಳುತ್ತಿದ್ದಾನೆ. ಅದೇ ರೀತಿ ಪರಶುರಾಮ ಹಾಗೂ ಭೀಷ್ಮ ಅತಿ ಘೋರವಾಗಿ 23 ದಿವಸಗಳ ಕಾಲ ಹೋರಾಡಿದರು. ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಇಬ್ಬರೂ ತಮ್ಮ ಶಕ್ತಿಗೆ ಮೀರಿ ಪ್ರಯತ್ನಿಸಿದರೂ ಸಹ ಇಬ್ಬರಲ್ಲಿ ಯಾರೊಬ್ಬರಿಂದಲೂ ಗೆಲ್ಲಲು ಸಾಧ್ಯವಾಗುತ್ತಿಲ್ಲ. ಪರಶುರಾಮ ಭೀಷ್ಮನ ಮೇಲೆ ಗೆಲುವು ಸಾಧಿಸಲು, ಹಾಗೆಯೇ ಭೀಷ್ಮ ಪರಶುರಾಮರ ಮೇಲೆ ಗೆಲುವು ಸಾಧಿಸಲು ವಿಶ್ವ ಪ್ರಯತ್ನ ಮಾಡಿದರೂ ಸಹ ಇಬ್ಬರಿಂದಲೂ ಅದು ಸಾಧ್ಯವಾಗಲಿಲ್ಲ. ಕೊನೆಗೆ ಪರಶುರಾಮ ತನ್ನ ಪರಸ್ಸನ್ನು ಉಪಯೋಗಿಸಿದರು. ಭೀಷ್ಮ ಪರಶುರಾಮರೇ ತನಗೆ ನೀಡಿರುವಂತಹ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿದರು. ಆ ಎರಡು ಅಸ್ತ್ರಗಳು ಡಿಕ್ಕಿ ಹೊಡೆದರೆ ಪ್ರಳಯ ತಪ್ಪಿದ್ದಲ್ಲ ಎಂದು ಹೆದರಿದ ಭೂಮಾತೆಯು ಮುನಿ ಲೋಕಕ್ಕೆ ಧಾವಿಸಿ ಜಮದಗ್ನಿಯ ಬಳಿ ವಿಷಯವೆಲ್ಲ ತಿಳಿಸಿ ಯುದ್ಧವನ್ನು ಹೇಗಾದರೂ ನಿಲ್ಲಿಸಿ ಎಂದು ಬೇಡಿದರು. ಅದರಿಂದ ಜಮದಗ್ನಿಯು ಪಿತೃದೇವತೆಯರೊಂದಿಗೆ ಆ ಸಂಗ್ರಾಮದ ಸ್ಥಳಕ್ಕೆ ಧಾವಿಸಿದರು. ಜಮದಗ್ನಿಯು ಪರಶುರಾಮನೊಂದಿಗೆ, ಕುಮಾರ, ಭೀಷ್ಮ ಸಾಮಾನ್ಯವಾದವನಲ್ಲ, ಅವನು ಅಷ್ಟವಸುಗಳಲ್ಲಿ ಅಗ್ರಗಣ್ಯ, ಅವನನ್ನು ಸೋಲಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಾರಾಯಣ ಅಂಶದಿಂದ ಮಾನವನಂತೆ ಈ ಭೂಲೋಕದಲ್ಲಿ ಜನಿಸುವ ಅರ್ಜುನ ಮಾತ್ರ ಈ ಭೀಷ್ಮನನ್ನು ಕೊಲ್ಲಲು ಸಾಧ್ಯ, ನೀನು ಶಾಂತಿಯಾಗು ಎಂದು ಪರಶುರಾಮನನ್ನು ಸಮಾಧಾನಗೊಳಿಸಿದರು ಜಮದಗ್ನಿ. ಜಮದಗ್ನಿ ಅವರಿಬ್ಬರನ್ನೂ ಸಮಾಧಾನಗೊಳಿಸಿದ ಬಳಿಕ ಅವರಿಬ್ಬರೂ ತಮ್ಮ ತಮ್ಮ ಅಸ್ತ್ರಗಳನ್ನು ಕೈಬಿಟ್ಟರು. ಅದೇ ಸಮಯಕ್ಕೆ ಆ ಯುದ್ಧಭೂಮಿಗೆ ಗಂಗಾದೇವಿಯು ಸಹ ಧಾವಿಸಿದಳು. ಗಂಗಾದೇವಿಯು ಪರಶುರಾಮರ ಬಳಿ ಬಂದು, ಭಾರ್ಗವರಾಮ, ದೇವವ್ರತ ನಿನ್ನ ಶಿಷ್ಯ, ಅವನು ಕೇವಲ ಧರ್ಮಕ್ಕಾಗಿ ನಿನ್ನೊಂದಿಗೆ ಹೋರಾಡಲು ಸಿದ್ಧನಾದನೇ ಹೊರತು ಗರ್ವದಿಂದಲ್ಲ, ಅವನನ್ನು ದಯವಿಟ್ಟು ಕ್ಷಮಿಸು ಎಂದು ಬೇಡಿದರು. ಭೀಷ್ಮನು ಸಹ ತನ್ನ ತಪ್ಪಿಗೆ ಕ್ಷಮೆಯಾಚಿಸುತ್ತಾ ಪರಶುರಾಮರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಪರಶುರಾಮ ಮಮಕಾರದಿಂದ, ನೀನು ಗುರುವನ್ನೇ ಮೀರಿಸುವ ಶಿಷ್ಯನಾಗಿರುವೆ ಎಂದು ಭೀಷ್ಮನನ್ನು ಹೊಗಳುತ್ತಾ ಅಪ್ಪಿಕೊಂಡರು. ಕೊನೆಗೆ ಯುದ್ಧ ಅಲ್ಲಿಗೆ ನಿಂತು ಹೋಯಿತು. ಪರಶುರಾಮರು ಅಂಬೆಯನ್ನು ಕರೆದು ಅವಳೊಂದಿಗೆ, ತಾಯಿ, ಭೀಷ್ಮ ಯುದ್ಧದಲ್ಲಿ ನನ್ನನ್ನು ಗೆದ್ದಿದ್ದಾನೆ, ಇನ್ನು ನಾನೇನೂ ಮಾಡಲು ಸಾಧ್ಯವಿಲ್ಲ. ನೀನೂ ಸಹ ನಡೆದದ್ದೆಲ್ಲವನ್ನೂ ಮರೆತು ಒಬ್ಬ ಒಳ್ಳೆಯ ಯುವಕನನ್ನು ವಿವಾಹವಾಗಿ ಸುಖ ಶಾಂತಿಯಿಂದ ಜೀವಿಸು ಎಂದರು ಪರಶುರಾಮ. ಅದಕ್ಕೆ ಅಂಬ ಮೌನವಾಗಿ ಕಣ್ಣೀರಾಕುತ್ತಾ, ಮಹಾತ್ಮರೇ, ನೀವು ನಿಮ್ಮ ಕೈಲಾದದ್ದೆಲ್ಲವನ್ನೂ ಮಾಡಿರುವಿರಿ, ಆದರೆ ನಿಷ್ಕಾರಣವಾಗಿ ನಾನು ನನ್ನ ಪ್ರಿಯಕರನ ಮೇಲೆ ಬೆಳೆಸಿಕೊಂಡಂತಹ ಪ್ರೀತಿಯನ್ನು ಸರ್ವನಾಶಗೊಳಿಸಿ ನನ್ನನ್ನು ಬಲವಂತವಾಗಿ ಅಪಹರಿಸಿದ ಈ ಭೀಷ್ಮ. ಹೋಗಲಿ, ಅವನಿಗಾಗಿ ಅಪಹರಿಸಿದ್ದಾನ ಎಂದರೆ ಅದು ಕೂಡ ಇಲ್ಲ, ತನ್ನ ಸಹೋದರನಿಗಾಗಿ ಅಪಹರಿಸಿದ, ಅದೂ ಹೋಗಲಿ, ಕೊನೆಗೆ ಅವನ ಬಯಕೆಯಂತೆಯೇ ಅವನ ಸಹೋದರನನ್ನೇ ವಿವಾಹವಾಗುತ್ತೇನೆ ಎಂದರೆ ಅವನು ಅದಕ್ಕೂ ಒಪ್ಪಲಿಲ್ಲ. ಈಗ ನನ್ನ ಜೀವನವೇ ಸರ್ವನಾಶವಾಗಿದೆ,
ಅಂತಹ ಭೀಷ್ಮನನ್ನು ನಾನು ಸುಮ್ಮನೆ ಬಿಡಲಾರೆ. ಅವನನ್ನು ಕೊಲ್ಲುವುದಕ್ಕೆ ಎಷ್ಟು ಜನ್ಮಗಳು ಬೇಕಾದರೂ ಪಡೆದು ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ. ಈ ಜನ್ಮದಲ್ಲಿ ಅವನನ್ನು ಕೊಲ್ಲಲು ನನ್ನಿಂದ ಸಾಧ್ಯವಾಗದೆ ಹೋದರೆ ಅವನನ್ನು ಕೊಲ್ಲುವುದಕ್ಕೆ ಎಷ್ಟು ಜನ್ಮಗಳು ಬೇಕಾದರೂ ಪಡೆದು ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ. ಈ ಜನ್ಮದಲ್ಲಿ ಅದು ನನ್ನಿಂದ ಸಾಧ್ಯವಿಲ್ಲದಿದ್ದರೂ ಮುಂಬರುವ ಜನ್ಮಗಳಲ್ಲಿ ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ ಎಂದು ಆವೇಶವಾಗಿ ನುಡಿದಳು ಅಂಬ. ಅಂಬೆಯ ಪರಿಸ್ಥಿತಿಯನ್ನು ಕಂಡು ಪರಶುರಾಮರು ಸಹ ಚಿಂತಿಸಿದರು. ಅಂಬ, ನಿನ್ನ ಪರಿಸ್ಥಿತಿ ಕಂಡು ನನಗೆ ಬಹಳ ಬೇಸರವಾಗುತ್ತಿದೆ. ಈಗಾಗಲೇ ನೀನು ಶಿವಪುತ್ರನಾದ ಸುಬ್ರಹ್ಮಣ್ಯ ಸ್ವಾಮಿಗೆ ತಪಸ್ಸು ಮಾಡಿ ಅವರ ಬಳಿಯೂ ಸಹ ಇದನ್ನೇ ಬೇಡಿರುವೆ. ಆದರೆ ಅವರೂ ಸಹ ನಿನಗೆ ಭೀಷ್ಮನ ಮರಣ ಸ್ವಚ್ಛಂದ ಮರಣ. ಅವನ ಮರಣ ಕೇವಲ ಅವನ ಕೈಯಲ್ಲಿ ಮಾತ್ರವೇ ಇದೆ. ಬೇರೆಯವರಿಂದ ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂದು ನಿನಗೆ ತಿಳಿಸಿದ್ದಾರೆ. ಆದರೆ ಈಗ ನನಗೊಂದು ಉಪಾಯ ಹೊಳೆದಿದೆ. ನಾನು ನಿನಗೊಂದು ವರ ನೀಡುತ್ತೇನೆ ಎಂದು ಹೇಳಿ ತನ್ನ ತಪಶಕ್ತಿಯಿಂದ ಎಂದೂ ಬಾಡಿ ಹೋಗದಂತಹ ತಾವರೆ ಹೂವಿನ ಮಾಲೆಯೊಂದನ್ನು ಸೃಷ್ಟಿಸಿ ಅಂಬೆಗೆ ನೀಡಿ ಇದನ್ನು ನಿನ್ನ ಕೊರಳಲ್ಲಿ ಧರಿಸು. ಈ ಮಾಲೆಯನ್ನು ಧರಿಸಿದವರ ಕೈಯಿಂದಲೇ ಭೀಷ್ಮನ ಸೋಲು ನಿಶ್ಚಯವಾಗುತ್ತದೆ. ಇದೇ ನಾನು ನಿನಗೆ ಮಾಡಬಲ್ಲ ಕೊನೆಯ ಸಹಾಯ ಎಂದು ಹೇಳಿ ಪರಶುರಾಮರು ಅಲ್ಲಿಂದ ಹೊರಟರು. ಪರಶುರಾಮರ ಮಾತಿನಿಂದ ಮತ್ತೆ ಅವಳ ಹೃದಯದಲ್ಲಿ ಬೆಟ್ಟದಷ್ಟು ಆಸೆಗಳು ಚಿಗುರಿದವು. ಇತ್ತ ಹಸ್ತಿನಾಪುರಕ್ಕೆ ತಲುಪಿದ ಭೀಷ್ಮನ ಮನಸ್ಸಿನಲ್ಲಿ ಅಂಬೆಯ ಮೇಲೆ ಚಿಂತೆ ಶುರುವಾಯಿತು. ಅವಳ ಬಗ್ಗೆಯೇ ಹೆಚ್ಚಾಗಿ ಯೋಚಿಸುತ್ತಿದ್ದಾರೆ. ಭೀಷ್ಮ ಅವಳ ಚಿಂತೆಯಲ್ಲೇ ಮುಳುಗಿರುವಾಗ ಒಂದು ದಿನ ಸಕಲ ಲೋಕ ಸಂಚಾರಿಯಾದ ನಾರದ ಮುನಿಗಳು ಭೀಷ್ಮನ ಬಳಿ ಧಾವಿಸಿದರು. ಭೀಷ್ಮನ ಕೋರಿಕೆಯ ಮೇರೆಗೆ ಅಂಬೆಯ ಬಗ್ಗೆ ತನಗೆ ತಿಳಿದಿರುವಂತಹ ಎಲ್ಲ ವಿಷಯಗಳನ್ನು ನಾರದರು ಭೀಷ್ಮನೊಂದಿಗೆ ಹಂಚಿಕೊಂಡರು. ಗಾಂಗೆಯ, ಅಂಬಾ ಕೈಯಲ್ಲಿ ಪರಶುರಾಮರು ಕೊಟ್ಟಂತಹ ಹೂಮಾಲೆಯನ್ನು ಹಿಡಿದು ಆ ಮಾಲೆಯನ್ನು ಧರಿಸಿ ಯಾರಾದರೂ ನಿನ್ನನ್ನು ಸೋಲಿಸಲು ಮುಂಬರುತ್ತಾರಾ ಎಂದು ಎಲ್ಲ ನಗರಗಳು ಕಾಲ್ನಡಿಗೆಯಲ್ಲಿ ಸಂಚರಿಸುತ್ತಿದ್ದಾಳೆ. ಭೀಷ್ಮ ನನ್ನ ಜೀವನವನ್ನು ನಾಶಗೊಳಿಸಿದ್ದಾನೆ. ನಿಮ್ಮಲ್ಲಿ ಯಾರಾದರೂ ಮಹಾಪರಾಕ್ರಮಿ ಇದ್ದರೆ ಭೀಷ್ಮನ ಪ್ರಾಣ ತೆಗೆಯಲು ಮುಂದೆ ಬನ್ನಿ ಎಂದು ಹೂಮಾಲೆಯನ್ನು ಕೈಯಲ್ಲಿಡಿದು ಊರೂರು ಸುತ್ತುತ್ತಿದ್ದಾಳೆ. ನಿನ್ನ ಪ್ರತಾಪ ಎಲ್ಲರಿಗೂ ತಿಳಿದಿದ್ದರಿಂದ ನಿನ್ನೊಡನೆ ಹೋರಾಡಲು ಯಾರೂ ಮುಂದೆ ಬರುತ್ತಿಲ್ಲ ಎಂದರು. ಆ ರೀತಿ ಹೂಮಾಲೆ ಕೈಯಲ್ಲಿಡಿದು ಅಂಬೆಯು ಪಾಂಚಾಲ ರಾಜ್ಯಕ್ಕೆ ತಲುಪಿದಳು. ಪಾಂಚಾಲ ರಾಜನಾದ ದ್ರುಪದನನ್ನು ಹೂಮಾಲೆ ಧರಿಸಿ ಭೀಷ್ಮನನ್ನು ಕೊಲ್ಲುವಂತೆ ಬೇಡಿದಳು. ದ್ರುಪದ ಆ ಹೂಮಾಲೆ ಮುಟ್ಟಲು ಸಹ ಹೆದರಿ ಮುಂಬರಲಿಲ್ಲ. ಇನ್ನು ಕೋಪದಿಂದ ಆ ಹೂಮಾಲೆಯನ್ನು ಕೋಟೆಯ ಬಾಗಿಲಿಗೆ ನೇತು ಹಾಕಿ ಅಂಬ ಅಲ್ಲಿಂದ ಹೊರಟು ಹೋದಳು. ಆ ರೀತಿ ಕೋಟೆಯ ದ್ವಾರಕ್ಕೆ ನೇತು ಹಾಕಿರುವಂತಹ ಆ ಹೂಮಾಲೆ ನಾನು ಯಾರ ಕೊರಳನ್ನು ಅಲಂಕರಿಸಿ ಭೀಷ್ಮನನ್ನು ಕೊಲ್ಲುತ್ತೇನೋ ಎಂದು ಒಂದು ವಿಷಸರ್ಪದಂತೆ ಎದುರು ನೋಡುತ್ತಿತ್ತು. ಮುಂದೇನಾಯಿತು? ಅಂಬ ತನ್ನ ಸೇಡನ್ನು ಅಲ್ಲೇ ಕೈಬಿಟ್ಟಳ ಅಥವಾ ಹೊಸ ಪ್ರಯತ್ನಗಳನ್ನು ಶುರು ಮಾಡಿದಳ ಎನ್ನುವ ವಿಷಯಗಳನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡುತ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.